ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೆ, ಗುರುದೇವ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಅಂತರ್ಜಾಲ ತರಗತಿಗಳಿಗೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ವಿದ್ಯಾರ್ಥಿಗಳೇ, ರಕ್ತವಿಲ್ಲದ ದೇಹವು ಹೇಗೆ ಬದುಕಲು ಸಾಧ್ಯವಿಲ್ಲವೋ ಹಾಗೆ ಶ್ರದ್ಧೆ ಮತ್ತು ಪ್ರಾರ್ಥನೆಗಳಿಲ್ಲದೆ ಆತ್ಮವು ಕೂಡ ಬದುಕಲು ಸಾಧ್ಯವಿಲ್ಲ ಎನ್ನುವ ಒಂದು ಮಹಾತ್ಮ ಗಾಂಧೀಜಿಯವರ ಅದ್ಭುತ ಸಾಲುಗಳನ್ನ ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನ ನಾನು ಪ್ರಾರಂಭಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಹಿಂದಿನ ಒಂದು ತರಗತಿಯಲ್ಲಿ ಹಬ್ಬಗಳು ಎನ್ನುವ ಒಂದು ಗದ್ಯ ಭಾಗವನ್ನ ನಾವು ತಿಳ್ಕೊಂಡಿದ್ವಿ. ಯಾವ ಹಬ್ಬಗಳ ಬಗ್ಗೆ ಆ ಒಂದು ನಾಲ್ಕು ಜನ ಸ್ನೇಹಿತರು ಮತ್ತೆ ತಾತ ಹೇಗೆಲ್ಲ ಚರ್ಚೆ ಮಾಡಿದ್ರು, ಸಂಭಾಷಣೆ ಮುಖಾಂತರ ಇರ್ತಕ್ಕಂತಹ ಗದ್ಯವನ್ನ ಹಿಂದಿನ ಒಂದು ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ವಿ. ಇವತ್ತಿನ ಒಂದು ತರಗತಿಯಲ್ಲಿ ಮುಂದಿನ ಒಂದು ಭಾಗ ಯಾವ್ದಪ್ಪ ಅಂದ್ರೆ ಪದ್ಯ ಭಾಗ ಯಾವ್ದಿದೆ ಅಂತೇಳಿ ನಾವು ತಿಳಿತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳೇ, ನಮ್ಮ ಒಂದು ಸುತ್ತಮುತ್ತಲಿನ ಪರಿಸರದಲ್ಲಿ ಏನೇನೆಲ್ಲ ನಾವು ಕಾಣ ಸಿಗ್ತೀವಿ ಅಂದ್ರೆ ಮರ ಗಿಡಗಳು, ಮನೆಗಳು, ಮತ್ತೆ ಆ ಹಣ್ಣುಗಳು, ಪಕ್ಷಿಗಳು, ಪ್ರಾಣಿಗಳು, ಸಾಕಷ್ಟು ಹೀಗೆ ಎಲ್ಲ ವಿವಿಧ ರೀತಿಯಲ್ಲಿರ್ತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂತಹ ಪರಿಸರವನ್ನು ನಾವು ನೋಡ್ತೀವಿ. ಈ ಒಂದು ಪರಿಸರವನ್ನು ಸೃಷ್ಟಿ ಮಾಡಿದವರು ಯಾರಂದ್ರೆ ದೇವರು. ಈ ಒಂದು ಸೃಷ್ಟಿ ಏನಿದೆಯಲ್ಲ, ಪರಿಸರ ಏನಿದೆಯಲ್ಲ, ಇದು ನಮಗೆ ಒಂದು ಹಲವಾರು ಒಂದು ಪಾಠಗಳನ್ನ ಕಲಿಸ್ತಾ ಇದೆ. ನೋಡ್ರಿ, ಹಲವಾರು ಹಣ್ಣುಗಳನ್ನು ನೀಡ್ತಾ ಇದೆ, ಹಲವಾರು ಹೂಗಳನ್ನು ನೀಡ್ತಾ ಇದೆ, ಗಾಳಿಯನ್ನು ನೀಡ್ತಾ ಇದೆ ಪರಿಸರ, ಹೌದಾ? ಅಷ್ಟೇ ಅಲ್ಲದೆ ನೀರು, ಮಳೆ ನಮಗೆಲ್ಲ ನಾವು ಸವಲತ್ತುಗಳನ್ನು ನೀಡ್ತಾ ಇದೆ. ಅಷ್ಟೇ ಅಲ್ಲದೆ ನಮಗೆ ಹಲವಾರು ವಿಷಯಗಳ ಬಗ್ಗೆ ಜ್ಞಾನವನ್ನು ತಿಳಿಸ್ತಾ ಇದೆ. ಇಂತಹ ಹಲವಾರು ವಿಷಯಗಳಲ್ಲಿ ಪರಿಸರ ನಮಗೆ ಏನನ್ನು ತಿಳಿಸ್ತಾ ಇದೆ ಮತ್ತು ಸೃಷ್ಟಿ ಏನನ್ನು ನಮಗೆ ಹೇಳ್ತಾ ಇದೆ ಅಂತೇಳಿ ಇವತ್ತಿನ ಒಂದು ತರಗತಿಯಲ್ಲಿ ಒಂದು ಪದ್ಯ ಭಾಗ ಇದೆ, ಅದನ್ನು ನಾವು ತಿಳಿತಾ ಹೋಗೋಣ. ಹಾಗಾದರೆ ಆ ಪದ್ಯ ಭಾಗ ಯಾವುದನ್ನು ತಿಳಿತಾ ಹೋಗೋಣ ವಿದ್ಯಾರ್ಥಿಗಳೇ? ಎಸ್, ಪದ್ಯಪಾಠ ಏಳು ಸಾರುತ್ತಿದೆ ಸೃಷ್ಟಿ. ಪದ್ಯಪಾಠ ಏಳು ಸಾರುತ್ತಿದೆ, ಸಾರುತ್ತಿದೆ ಅಂದ್ರೆ ಘೋಷಣೆ ಮಾಡ್ತಾ ಇದೆ, ಹೇಳ್ತಾ ಇದೆ, ಪ್ರಕಟಿಸ್ತಾ ಇದೆ. ಯಾವುದು? ಸೃಷ್ಟಿ. ಈ ಒಂದು ಪದ್ಯವನ್ನು ಬರೆದವರು ಯಾರಪ್ಪ ಅಂದ್ರೆ ಸಿದ್ದಯ್ಯ ಪುರಣೇಕ ಅಂತೇಳಿ. ಈ ಒಂದು ಪದ್ಯವನ್ನು ಬರೆದವರು ಯಾರು? ಸಿದ್ದಯ್ಯ ಪುರಣೇಕ. ಈ ಒಂದು ಸಿದ್ದಯ್ಯ ಪುರಣೇಕರು ಈ ಒಂದು ಪ್ರಕೃತಿ ನಮಗೆ ಏನನ್ನೆಲ್ಲ ತಿಳಿಸ್ತಾ ಇದೆ, ಏನನ್ನ ಸಂದೇಶವನ್ನು ನೀಡ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ರೆ, ಆ ಒಂದು ಪ್ರಕೃತಿ ಸೃಷ್ಟಿ ಏನಿದೆಯಲ್ಲ, ಅದು ನಮಗೆ ಏನನ್ನ ಕಲಿಸ್ತಾ ಇದೆ ಅಂತೇಳಿ ಈ ಒಂದು ಸಿದ್ದಯ್ಯ ಪುರಣೇಕರು ಈ ಒಂದು ಪದ್ಯದ ಮುಖಾಂತರ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈಗ ಪದ್ಯ ಭಾಗವನ್ನು ತಿಳಿಯೋಕೆ ಮುಂಚೆ ಈ ಒಂದು ಕವಿಯ ಸಿದ್ದಯ್ಯ ಪುರಣೇಕರು ಸಣ್ಣದಾಗಿರ್ತಕ್ಕಂತಹ ಒಂದು ಪರಿಚಯವನ್ನು ನೋಡೋಣ. ಅದಾದ ನಂತರ ಈ ಒಂದು ಪದ್ಯ ಭಾಗದಲ್ಲಿ ಒಂದು ಬಂದಿರತಕ್ಕಂತಹ ಪದಗಳ ಅರ್ಥವನ್ನು ನಾವು ತಿಳಿತಾ ಹೋಗೋಣ. ಈಗ ಒಂದು ಕವಿಗಳ ಪರಿಚಯವನ್ನು ನಾವು ತಿಳಿತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳೇ, ಕವಿಗಳ ಪರಿಚಯ, ಅವರ ಹೆಸರೇನಪ್ಪ ಅಂದ್ರೆ ಹೆಸರು ಸಿದ್ದಯ್ಯ ಪುರಣೇಕ. ಇವರು ಯಾವಾಗ ಮತ್ತೆ ಯಾವ ಊರಿನಲ್ಲಿ ಜನಿಸಿದರಪ್ಪ ಅಂದ್ರೆ, ಇವರು June 18, 1918 ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪುರದಲ್ಲಿ ಜನಿಸ್ತಾರೆ. ಈ ಸಿದ್ದಯ್ಯ ಪುರಣೇಕರು ಯಾವಾಗ ಜನಿಸ್ತಾರೆ ನೋಡ್ರಿ, June 18, 1918 ಯಾವ ಊರಿನಲ್ಲಿ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ದ್ಯಾಂಪುರದಲ್ಲಿ ಇವರು ಜನಿಸ್ತಾರೆ. ಹಾಗಾದ್ರೆ ಇವರ ತಂದೆ ತಾಯಿ ಹೆಸರೇನು ನೋಡ್ರಿ, ತಂದೆ ಕಲಿನಾಥ ಶಾಸ್ತ್ರಿ ಪುರಾಣಿಕ. ಇವರ ತಂದೆ ಹೆಸರೇನು? ಕಲಿನಾಥ ಶಾಸ್ತ್ರಿ ಪುರಾಣಿಕ. ನೆಕ್ಸ್ಟ್ ತಾಯಿ ದಾನಮ್ಮ ಪುರಾಣಿಕ. ತಾಯಿ ಹೆಸರೇನು? ದಾನಮ್ಮ ಪುರಾಣಿಕ. ನೆಕ್ಸ್ಟ್ ಇವರು ಯಾವ ಒಂದು ಕಾವ್ಯನಾಮದಿಂದ ಪ್ರಸಿದ್ಧರಾಗಿದ್ದರಪ್ಪ ಅಂದ್ರೆ ನೋಡ್ರಿ, ಕಾವ್ಯಾನಂದ ಎಂಬ ಒಂದು ಕಾವ್ಯನಾಮದಿಂದ ಇವರು ಪ್ರಸಿದ್ಧರಾಗಿದ್ದಾರೆ. ನೋಡ್ರಿ, ಕಾವ್ಯಾನಂದ ಎನ್ನುವ ಒಂದು ಕಾವ್ಯನಾಮದಿಂದ ಈ ಸಿದ್ದಯ್ಯ ಪುರಣೇಕರವರು ಪ್ರಸಿದ್ಧರಾಗಿದ್ದಾರೆ. ನೆಕ್ಸ್ಟ್ ಇವರು ಬರೆದಿರ್ತಕ್ಕಂತಹ ಕವನ ಸಂಕಲನಗಳು ಯಾವಪ್ಪ ಅಂದ್ರೆ ನೋಡ್ರಿ, ಜಲಪಾತ, ಕರ್ಣಶ್ರಾವಣ, ಮಾನಸ ಸರೋವರ, ಮೊದಲು ಮಾನವನಾಗೋ, ವಚನೋದ್ಯಾನ. ನೋಡ್ರಿ, ಸಿದ್ದಯ್ಯ ಪುರಣೇಕರು ಬರೆದಿರ್ತಕ್ಕಂತಹ ಕವನ ಸಂಕಲನಗಳು ಯಾವಪ್ಪ ಅಂದ್ರೆ, ಜಲಪಾತ, ಕರ್ಣಶ್ರಾವಣ, ಮಾನಸ ಸರೋವರ, ಮೊದಲು ಮಾನವನಾಗೋ, ನೆಕ್ಸ್ಟ್ ವಚನೋದ್ಯಾನ. ಇಂತಹ ಹಲವಾರು ಆ ಒಂದು ಕವನ ಸಂಕಲನಗಳನ್ನ ಇವರು ಬರೆದಿದ್ದಾರೆ. ಮತ್ತೆ ಇವರಿಗೆ ಯಾವ್ಯಾವ ಪ್ರಶಸ್ತಿ ಬಂದಿದ್ದಪ್ಪ ಅಂದ್ರೆ ನೋಡ್ರಿ, ಬಿಲ್ವಾರ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವರಿಗೆ ಬಿಲ್ವಾರ ಪ್ರಶಸ್ತಿ ಮತ್ತು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ನೆಕ್ಸ್ಟ್ ಇವರು ಯಾವ ಯಾವ ಪ್ರಕಾರಗಳಲ್ಲಿ ಕೃತಿಗಳನ್ನು ರಚನೆ ಮಾಡಿದಾರಪ್ಪ ಅಂದ್ರೆ ನೋಡ್ರಿ, ಕಾವ್ಯದಲ್ಲಿ ಕೃತಿಗಳನ್ನು ರಚನೆ ಮಾಡಿದ್ದಾರೆ, ಹಾಡುಗಳನ್ನು ಬರೆದಿದ್ದಾರೆ, ನೆಕ್ಸ್ಟ್ ನಾಟಕಗಳನ್ನು ರಚನೆ ಮಾಡಿದ್ದಾರೆ, ಮತ್ತೆ ಪ್ರಬಂಧಗಳನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಜೀವನ ಚರಿತ್ರೆ ಮತ್ತು ವಚನಗಳನ್ನು ಬರೆದು ರಚಿಸಿದ್ದಾರೆ, ಮತ್ತು ವಚನಗಳನ್ನು ಕೂಡ ಇವರು ರಚಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಒಂದು IAS ಅಧಿಕಾರಿಯಾಗಿ ಕೂಡ ಕರ್ನಾಟಕದಾದಂತ ಒಂದು ಸೇವೆಯನ್ನ ಸಲ್ಲಿಸಿರ್ತಾರೆ. ಮತ್ತೆ ಇವರು ಬರೆದಿರ್ತಕ್ಕಂಥ ಶರಣ ಚರಿತಾಮೃತ ಅನ್ನೋ ಒಂದು ಕೃತಿ ಹೊಸಗನ್ನಡದ ಒಂದು ಗದ್ಯ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆಯನ್ನೇ ನೀಡಿದೆ. ಯಾವುದದು? ಶರಣ ಚರಿತಾಮೃತ. ಶರಣ ಚರಿತಾಮೃತಕ್ಕಂತಹ ಒಂದು ಕೃತಿ ಈ ಒಂದು ಹೊಸಗನ್ನಡ ಗದ್ಯ ಸಾಹಿತ್ಯಕ್ಕೆ ಒಂದು ಕೊಡುಗೆ, ದೊಡ್ಡದಾಗಿರ್ತಕ್ಕಂತಹ ಕೊಡುಗೆಯನ್ನು ನೀಡಿದೆ. ಮತ್ತೆ ಈ ಒಂದು ಸಿದ್ದಯ್ಯ ಪುರಣೇಕರು ಯಾವಾಗ ನಿಧನ ಹೊಂದಿದ್ರು, ಮರಣವನ್ನು ಹೊಂದಿದ್ರಪ್ಪ ಅಂದ್ರೆ ನೋಡಿ, September 5, 1894 ಇವರು
ಮರಣವನ್ನ ಹೊಂದಿದ್ರು. ಸೆಪ್ಟೆಂಬರ್ 5, 1994 ಇವರು ನಿಧನವನ್ನ ಹೊಂದಿದ್ರು. ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಈ ಒಂದು ಸಿದ್ದಯ್ಯ ಪುರಣೇಕರ್ ಅವರ ಒಂದು ಸಣ್ಣದಾಗಿರ್ತಕ್ಕಂತಹ ಪರಿಚಯವನ್ನ ನೋಡಿದ್ವಿ. ಈಗ ಈ ಒಂದು ಪದ್ಯ ಭಾಗದಲ್ಲಿ ಬಂದಿರತಕ್ಕಂತಹ ಪದಗಳ ಅರ್ಥವನ್ನು ನಾವು ತಿಳಿತೋಣ. ಯಾವ ಯಾವ ಪದಗಳಿಗೆ ಏನೇನರ್ಧ ಅರ್ಥ ಇದೆ ಅಂತ ತಿಳಿತಾ ಪದ್ಯ ಭಾಗವನ್ನು ನಾವು ನೋಡ್ತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳೇ, ಕಪ್ಪು ಅಲಿಂಗ ಮೇಲೆ ಪದಗಳ ಅರ್ಥ ಬರೀತೀನಿ. ಈಗ ಯಾವ ಒಂದು ಪದಗಳ ಅರ್ಥವನ್ನು ನಾವು ತಿಳಿತಾ ಹೋಗೋಣ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಒಂದು ಪದ್ಯ ಭಾಗದಲ್ಲಿ ಬಂದಿರತಕ್ಕಂತಹ ಕಠಿಣ ಪದಗಳಿಗೆ ಪದಗಳ ಅರ್ಥವನ್ನ ನಾವು ತಿಳಿತಾ ಹೋಗೋಣ. ಈ ಒಂದು ಕಠಿಣ ಪದಗಳಿಗೆ ಏನೇನು ಅರ್ಥ ಇದೆ ಅಂತೇಳಿ ಈಗ ತಿಳಿತಾ ಹೋಗೋಣ. ಹಾಗಾದ್ರೆ ಪದಗಳ ಅರ್ಥದಲ್ಲಿ ಮೊದಲೇನಿದೆ ಅಂತೇಳಿ ಈಗ ನೋಡ್ತಾ ಹೋಗೋಣ. ಮೊದಲೇ ಉಷೇ, ಉಷೇ ಪದಾರ್ಥ ಏನು ಅರುಣೋದಯ, ಉಷೇ ಪದಾರ್ಥ ಏನು ಅರುಣೋದಯ, ಸೂರ್ಯೋದಯ ಅಂತೀವಲ್ಲ ಹಾಗೆ. ನೆಕ್ಸ್ಟ್ ಕೆನೆ ಮೊಸರು, ಕೆನೆ ಮೊಸರು ಪದಾರ್ಥ ಏನು ಕೆನೆ ಸಹಿತವಾದ ಮೊಸರು, ಕೆನೆ ಸಹಿತವಾಗಿರ್ತಕ್ಕಂತಹ ಮೊಸರು ಅಂತೇಳಿ. ನೆಕ್ಸ್ಟ್ ಜ್ಯೋತಿ, ಜ್ಯೋತಿ ಪದಾರ್ಥ ಏನು ಬೆಳಕು ಅಥವಾ ದೀಪ ಅಂತೇಳಿ ಅರ್ಥ ಬರುತ್ತೆ. ನೋಡ್ರಿ, ಜ್ಯೋತಿ ಪದಾರ್ಥ ಏನು ಬೆಳಕು ಅಥವಾ ದೀಪ ಅಂತೇಳಿ. ನೆಕ್ಸ್ಟ್ ನಯನ, ನಯನ ಪದಾರ್ಥ ಏನು ಕಣ್ಣು ಅಥವಾ ಅಕ್ಷಿ ಅಥವಾ ನೇತ್ರ ಅಂತೇಳಿ. ನೋಡಿ ವಿದ್ಯಾರ್ಥಿಗಳೇ, ನಯನ ಅನ್ನೋ ಒಂದು ಪದ ನವಿಲು ಅನ್ನೋ ಒಂದು ಗದ್ಯದಲ್ಲಿ ನಾವು ತಿಳ್ಕೊಂಡಿದ್ವಿ. ಆ ಒಂದು ಪದ ಅರ್ಥ ಏನಂದ್ರೆ ಕಣ್ಣು ಅಥವಾ ಅಕ್ಷಿ ಅಥವಾ ನೇತ್ರ ಅಂತೇಳಿ. ನೆಕ್ಸ್ಟ್ ಮುಂದೆ ರಸಗಬ್ಬು, ರಸಗಬ್ಬು ಅಂದ್ರೆ ರಸಪೂರಿತವಾದ ಕಬ್ಬು, ರಸಪೂರಿತದಿಂದ ಕೂಡಿರ್ತಕ್ಕಂತಹ ಕಬ್ಬು, ರಸಗಬ್ಬು ಅಂದ್ರೆ ರಸಪೂರಿತವಾದ ಕಬ್ಬು ಅಂತೇಳಿ. ನೆಕ್ಸ್ಟ್ ಸವಿ, ಸವಿ ಪದಾರ್ಥ ಏನು ರುಚಿ ಅಥವಾ ಸಿಹಿ ಅನ್ನೋ ಅರ್ಥ ಬರುತ್ತೆ. ಸವಿ ಪದಾರ್ಥ ಏನು ರುಚಿ ಅಥವಾ ಸಿಹಿ ಅಂತೇಳಿ. ನೆಕ್ಸ್ಟ್ ಸಾರು, ಸಾರು ಪದಾರ್ಥ ಏನು ಘೋಷಿಸು, ಹೇಳು ಅಥವಾ ಪ್ರಕಟಪಡಿಸು ಅನ್ನೋ ಅರ್ಥ ಬರುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಸಾರು ಪದಾರ್ಥ ಏನು ಘೋಷಿಸು ಅಥವಾ ಹೇಳು ಅಥವಾ ಪ್ರಕಟಪಡಿಸು. ನೋಡಿ ವಿದ್ಯಾರ್ಥಿಗಳೇ, ಸಾರು ಅನ್ನೋ ಪದ ಈ ಒಂದು ಪದ್ಯದ ಹೆಸರಿನಲ್ಲಿ ಬಂದಿದೆ. ಸಾರುತ್ತಿದೆ ಸೃಷ್ಟಿ ಅಂತೇಳಿ, ಏನನ್ನ ಸಾರ್ತಾ ಇದೆ ಸೃಷ್ಟಿ ಅಂತೇಳಿ ಈ ಪದ್ಯದ ಮುಖಾಂತರ ನಾವು ತಿಳಿತದೆ. ಸಾರುತ್ತಿದೆ, ಸಾರು ಅಂದ್ರೆ ಘೋಷಿಸ್ತಾ ಏನನ್ನ ಘೋಷಿಸಿದೆ ಸೃಷ್ಟಿ, ಏನನ್ನ ಹೇಳ್ತದೆ ಸೃಷ್ಟಿ, ಏನನ್ನ ಪ್ರಕಟಪಡಿಸ್ತದೆ ಸೃಷ್ಟಿ ಅಂತೇಳಿ ಒಂದು ಅರ್ಥ ಈ ಒಂದು ಪದ್ಯದ ಮುಖಾಂತರ ನಾವು ತಿಳಿತಾ ಹೋಗೋದು. ನೆಕ್ಸ್ಟ್ ಮುಂದಿನ ಒಂದು ಪದ ಹೊಂಬಣ್ಣ, ಈ ಒಂದು ಹೊಂಬಣ್ಣ ಪದಾರ್ಥ ಏನು ಬಂಗಾರದ ಬಣ್ಣ ಅಂತೇಳಿ, ಈ ಒಂದು ಹೊಂಬಣ್ಣ ಪದಾರ್ಥ ಏನು ಬಂಗಾರದ ಬಣ್ಣ ಅಂತೇಳಿ. ನೆಕ್ಸ್ಟ್ ಕಂದ, ಕಂದ ಪದಾರ್ಥ ಏನು ಗೆಡ್ಡೆ, ಕಂದ ಪದಾರ್ಥ ಏನು ಗೆಡ್ಡೆ, ಗೆಡ್ಡೆ ಅಂದ್ರೆ ಗೆಣಸು ಅಂತೇಳಿ, ಗೆಡ್ಡೆ ಗೆಣಸು ಹಾಗೆ ಕಂದ ಪದಾರ್ಥ ಏನು ಗೆಡ್ಡೆ. ನೆಕ್ಸ್ಟ್ ಮುಂದೆ ಛವಿ, ಛವಿ ಪದಾರ್ಥ ಏನು ಹೊಳಪು ಅಥವಾ ಕಾಂತಿ ಅಥವಾ ಬಣ್ಣ ಅಂತೇಳಿ ಅರ್ಥ ಬರುತ್ತೆ. ನೋಡ್ರಿ, ಛವಿ ಪದಾರ್ಥ ಏನು ಹೊಳಪು ಅಥವಾ ಕಾಂತಿ ಅಥವಾ ಬಣ್ಣ ಅಂತೇಳಿ ಅರ್ಥ ಬರುತ್ತೆ. ನೆಕ್ಸ್ಟ್ ತಾರೆ, ತಾರೆ ಪದಾರ್ಥ ಏನು ನಕ್ಷತ್ರ, ತಾರೆ ಪದಾರ್ಥ ಏನು ನಕ್ಷತ್ರ. ನೆಕ್ಸ್ಟ್ ಭವ್ಯ, ಭವ್ಯ ಅಂದ್ರೆ ಉನ್ನತವಾದ, ಭವ್ಯ ಪದಾರ್ಥ ಏನು ಉನ್ನತವಾದ ಅಂತೇಳಿ ಅರ್ಥ ಬರುತ್ತೆ. ನೆಕ್ಸ್ಟ್ ರನ್ನ, ರನ್ನ ಅಂದ್ರೆ ರತ್ನ, ಮುತ್ತು ರತ್ನಗಳು ಅಂತ ಹೇಳ್ತೀವಲ್ಲ ಹಾಗೆ, ರನ್ನ ಪದಾರ್ಥ ಏನು ರತ್ನ ಅಂತೇಳಿ. ನೆಕ್ಸ್ಟ್ ಸೃಷ್ಟಿ, ಸೃಷ್ಟಿ ಪದಾರ್ಥ ಏನು ಪ್ರಕೃತಿ ಅಥವಾ ರಚನೆ ಅಂತೇಳಿ ಅರ್ಥ ಬರುತ್ತೆ. ಸೃಷ್ಟಿ ಈ ಪದಾರ್ಥ ಏನು ಪ್ರಕೃತಿ ಅಥವಾ ರಚನೆ ಅಂತೇಳಿ ಅರ್ಥ ಬರುತ್ತೆ. ನೆಕ್ಸ್ಟ್ ಹಾದನೆ, ಹಾದನೆ ಪದಾರ್ಥ ಏನು ಎಳೆ ಕಾಳುಗಳು ಇರುವ ತೆನೆ. ನೋಡ್ರಿ, ಎಳೆ ಕಾಳುಗಳು ಇರ್ತಕ್ಕಂತಹ ತೆನೆ ಯಾವಪ್ಪ ಅಂದ್ರೆ ಜೋಳ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಸಜ್ಜೆ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಹೀಗೆ ಹಲವಾರು ತೆನೆ ಏನು ಎಳೆ ಕಾಳುಗಳು ಇರ್ತವೆ, ಅವು ಸಿಹಿಯಾಗಿರ್ತಕ್ಕಂತಹ ಒಂದು ತೆನೆ ಭರಿತವಾಗಿರುತ್ತೆ, ಒಂದು ಸಿಹಿಯಾಗಿರ್ತಕ್ಕಂತಹ ತೆನೆಗಳು. ಹಾಗಾಗಿ ಈ ಒಂದು ತೆನೆ ಏನಂತ ಕರಿತೀವಿ, ಹಾಲ್ದೆನೆ ಅಂತ. ಎಳೆ ಕಾಳು ಇರ್ತಕ್ಕಂಥ ತೆನೆ ಅಂತ ಕರಿತೀವಿ, ಹಾಲ್ದೆನೆ ಅಂತೇಳಿ ಕರಿತೀವಿ. ಅದರ ಅರ್ಥ ಏನು, ಎಳೆ ಕಾಳುಗಳು ಇರುವ ತೆನೆ ಅಂತೇಳಿ ಅರ್ಥ ಬರುತ್ತೆ. ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಸಾರುತ್ತಿದೆ ಸೃಷ್ಟಿ ಅನ್ನೋ ಒಂದು ಪದ್ಯ ಭಾಗದಲ್ಲಿ ಇರ್ತಕ್ಕಂತಹ ಪದಗಳ ಅರ್ಥವನ್ನು ನಾವು ತಿಳ್ಕೊಂಡ್ವಿ. ನೀವು ಕೂಡ ಈ ಪದಗಳನ್ನು ಓದ್ಬಿಟ್ಟು, ಒಂದು ಸಾರಿ ಬರೆದ್ಬಿಟ್ಟು ಈ ಪದಗಳನ್ನು ಅರ್ಥ ಮಾಡಿಕೊಡ್ರಿ ಅಂತ ಹೇಳ್ತಾ ಈಗ ಮುಂದಿನ ಒಂದು ಭಾಗ ಪದ್ಯವನ್ನು ಒಂದು ರಾಗಬದ್ಧವಾಗಿ ಒಂದು ಸಾರಿ ಹಾಡೋಣ. ಅದಾದ ನಂತರ ಅದರ ಒಂದು ವಿಡಿಯೋನ ನಾವು ಭಾವಾರ್ಥವನ್ನು ನಾವು ತಿಳಿತಾ ಹೋಗೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಪದ್ಯವನ್ನು ಒಂದು ಸಾರಿ ರಾಗಬದ್ಧವಾಗಿ ಹಾಡೋಣ. ಓಕೆ, ಈಗ ಪದ್ಯವನ್ನು ಹಾಡ್ತಾ ಹೋಗೋಣ. ಪದ್ಯ ಪಾಠ 7 ಸಾರುತ್ತಿದೆ ಸೃಷ್ಟಿ, ಪದ್ಯ ಪಾಠ 7 ಸಾರುತ್ತಿದೆ ಸೃಷ್ಟಿ. ಈ ಒಂದು ಪದ್ಯವನ್ನು ಬರೆದವರು ಯಾರು? ಸಿದ್ದಯ್ಯ ಪುರಾಣಿಕ. ಈಗ ಹಾಡನ್ನ ಹಾಡ್ತಾ ಹೋಗ್ತೀನಿ. ಹಣ್ಣಿನಲ್ಲಿ ಬೆಣ್ಣೆಯಲ್ಲಿ ಕೆನೆ ಮೊಸರು, ಹಾಲಿನಲ್ಲಿ ಕಂದದಲ್ಲಿ, ಜೇನಿನಲ್ಲಿ ರಸಗೊಬ್ಬು, ಬಾಳೆಯಲ್ಲಿ ಎಳೆನೀರು ಹೊಳೆನೀರು, ಹಾಲ್ದೆನೆಯ ಕಾಳಿನಲ್ಲಿ ಸಾರುತ್ತಿದೆ ಸೃಷ್ಟಿ ಇದು ಸವಿಯಾಗಿ ನಿಂದು, ಸಾರುತ್ತಿದೆ ಸೃಷ್ಟಿ ಇದು ಸವಿಯಾಗಿ ನಿಂದು, ಸವಿಯಾಗು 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 ಎಂದು
ಎಂದು ಸವಿಯಾಗು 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 ಎಂದು ಸವಿಯಾಗು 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 ಎಂದು ಸವಿಯಾಗು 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 ಎಂದು ತಾರೆಯಲ್ಲಿ ಚಂದ್ರನಲ್ಲಿ ಸೂರ್ಯನಲ್ಲಿ ರನ್ನದಲ್ಲಿ ಕಂಚಿನಲ್ಲಿ ಮಿಂಚಿನಲ್ಲಿ ಮುತ್ತಿನಲ್ಲಿ ಚಿನ್ನದಲ್ಲಿ ಜ್ಯೋತಿಯಲ್ಲಿ ನಯನದಲ್ಲಿ ಉಷಯ ಹೊಂಬಣ್ಣದಲ್ಲಿ ಸಾರುತ್ತಿದೆ ಸೃಷ್ಟಿ ಇದು ಚವಿಯಾಗಿ ನಿಂದು ಸಾರುತ್ತಿದೆ ಸೃಷ್ಟಿ ಇದು ಚವಿಯಾಗಿ ನಿಂದು ಚವಿಯಾಗು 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 ಎಂದು ಚವಿಯಾಗು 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 ಎಂದು ಚವಿಯಾಗು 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 ಎಂದು ಚವಿಯಾಗು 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 ಎಂದು ಶಬ್ದದಲ್ಲಿ ಸವಿಯಾಗಿ ಅರ್ಥದಲ್ಲಿ ಬೆಳಕಾಗಿ ಬಾಳ ಭವ್ಯತೆಗಿಲಿ ಬೆಳಕು ಸವಿ ಸಾಕಾಗಿ ಬಾಳುವೆಯ ಸವಿ ಬೆಳಕ ಬರೆಯುವ ಬೇಕಾಗಿ ಸಾರ್ತಿದೆ ಸೃಷ್ಟಿ ಸವಿ ಚವಿಯಾಗಿ ನಿಂದು ಸಾರ್ತಿದೆ ಸೃಷ್ಟಿ ಸವಿ ಚವಿಯಾಗಿ ನಿಂದು ಕವಿಯಾಗು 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 ಎಂದು ಕವಿಯಾಗು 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 ಎಂದು ಕವಿಯಾಗು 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 ಎಂದು ಕವಿಯಾಗು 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 ಎಂದು ನೋಡಿದ್ರಲ್ಲಿದ್ದಂತೆ ಈಗ ಪದ್ಯವನ್ನು ನಾನು ರಾಗಬದ್ಧವಾಗಿ ಹಾಡಿದ್ದೀನಿ. ನೀವು ಕೂಡ ಈ ಹಾಡನ್ನು ಕೇಳಿಬಿಟ್ಟು ನಿಮ್ಮದೇ ಆಗಿರ್ತಕ್ಕಂತಹ ರಾಗದಲ್ಲಿ ನನಗೆ ಪ್ರತಿಯೊಬ್ಬರು ಆಡಿಯೋನ ಕಳಿಸಿ ಅಂತ ಹೇಳ್ತಾ ನಾವು ಇವತ್ತಿನ ಒಂದು ತರಗತಿಯನ್ನು ಮುಗಿಸ್ತಾ ಹೋಗೋಣ. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಸಾರುತ್ತದೆ ಸೃಷ್ಟಿ, ಈ ಒಂದು ಸೃಷ್ಟಿ ನಮಗೆ ಏನನ್ನೆಲ್ಲ ತಿಳಿಸ್ತಾ ಇದೆ ನೋಡಿ. ನಮಗೆ ಒಂದು ಸೃಷ್ಟಿಯಲ್ಲಿ ಏನೆಲ್ಲ ಕಾಣಿಸುತ್ತವೆ, ಮರಗಳು, ಗಿಡಗಳು, ಹಣ್ಣು, ಹೂಗಳು, ಪ್ರಾಣಿಗಳು, ಪರ್ವತಗಳು, ಗುಡ್ಡಗಳು, ಕೆರೆ, ಹೊಳೆ, ಸಮುದ್ರಗಳು ಮತ್ತು ಹಿಮಾಲಯಗಳು, ಹೀಗೆ ಹಲವಾರು ವಿಶೇಷದಿಂದ ಕೂಡಿರ್ತಕ್ಕಂತಹ ಸೃಷ್ಟಿ. ಈ ಸೃಷ್ಟಿ ಮಾನವರಿಗೆ ನಮಗೆ ಏನನ್ನೆಲ್ಲ ತಿಳಿಸ್ತಾ ಇದೆ ಅಂತೇಳಿ ಸಿದ್ದಯ್ಯ ಪುಣ್ಯಕರವರು ಈ ಒಂದು ಪದ್ಯ ಮುಖಾಂತರ ತಿಳಿಸಿದರೆ ಇವ ಹಾಗಾಗಿ ಈ ಒಂದು ಪದ್ಯ ಮುಖಾಂತರ ಇದನ್ನೆಲ್ಲ ಮಾಹಿತಿಯನ್ನು ನಾವು ತಿಳಿತಾ ಹೋಗೋಣ ಅಂತ ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನೋಡಿ ವಿದ್ಯಾರ್ಥಿಗಳ, ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಏನೇನು ತಿಳ್ಕೊಂಡಿದ್ದೀವಿ ಅಂತೇಳಿ ಸಣ್ಣದಾಗಿ ಪುನರ್ಲೋಕವನ್ನು ಮಾಡ್ತಾ ಇವತ್ತಿನ ತರಗತಿ ನಾನು ಮುಗಿಸ್ತಾ ಹೋಗ್ತೀನಿ. ಇವತ್ತಿನ ಒಂದು ತರಗತಿಯಲ್ಲಿ ಸಿದ್ದಯ್ಯ ಪುಣ್ಯಕರ ಸಣ್ಣದಾಗಿರ್ತಕ್ಕಂತಹ ಒಂದು ಪರಿಚಯ ನೋಡಿದ್ವಿ, ಹಾಗೂ ಈ ಒಂದು ಪದ್ಯದಲ್ಲಿ ಬಂದಿರತಕ್ಕಂತಹ ಪದಗಳ ಅರ್ಥವನ್ನು ನಾವು ತಿಳ್ಕೊಂಡ್ವಿ. ಅದಾದ ನಂತರ ಈ ಒಂದು ಪದ್ಯವನ್ನು ರಾಗಬದ್ಧವಾಗಿ ಹಾಡಿದ್ವಿ, ಹೌದಾ? ಇವತ್ತಿನ ಒಂದು ತರಗತಿಯಲ್ಲಿ ಇಷ್ಟೆಲ್ಲ ತಿಳಿಸಿದ ಅಂತ ಹೇಳ್ತಾ ಮುಂದಿನ ಒಂದು ತರಗತಿಯಲ್ಲಿ ಈ ಪದ್ಯವನ್ನು ಇನ್ನೊಂದು ಸಾರಿ ರಾಗಬದ್ಧವಾಗಿ ಹಾಡಿಬಿಟ್ಟು ಇದರ ಒಂದು ಭಾವಾರ್ಥವನ್ನು ತಿಳಿತಾ ಹೋಗೋಣ, ಹಾಗೂ ಭಾಷಾ ಚಟುವಟಿಕೆಯನ್ನು ನಾವು ತಿಳಿತಾ ಹೋಗೋಣ. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಭಾಗದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ತರಗತಿಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.